ಫ್ರೆಂಡ್ಸ್, ಇವತ್ತು ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಲಾಂಗ್ ಇರುತ್ತೆ ವಿಡಿಯೋ, ಬಟ್ ಎಲ್ಲ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಇದು ಸ್ಯಾರಿ ಬ್ಲೌಸು, ಸ್ಯಾರಿ ಮೇಲೆ ಹಾಕೋ ಬ್ಲೌಸು. ಇದಕ್ಕೆ ಮೊದಲಿಗೆ ನಾನು ಲೆಹಂಗ ಮೇಲೆ ಹಾಕೋ ಬ್ಲೌಸ್ನ ತೋರಿಸಿದ್ದೀನಿ. ಇದು ಸ್ಯಾರಿ ಮೇಲೆ ಹಾಕೋ ಬ್ಲೌಸು ನೋಡಿ. ಶೋಲ್ಡರು 5.5 ಇಂಚ್ ಇಡ್ತಾ ಇದ್ದೀನಿ. ಶೋಲ್ಡರ್ ಇದು ಸ್ವಲ್ಪ ಸಣ್ಣ ಇದ್ದಾರೆ, ಸೊ ಹಾಗಾಗಿ 5.5 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. 2.5 ಇಂಚು ನೆಕ್ ಅಗಲ ಇಡ್ತಾ ಇದ್ದೀನಿ. ಐದು ಕಾಲು ಇಂಚು ಶೋಲ್ಡರ್ ಎಷ್ಟು ಇಟ್ಟಿರ್ತೀವೋ 5.5 ಇಂಚು, ಸೊ ಅಷ್ಟೇ ಹಾರ್ಮೋಲ್ ಕೂಡ ತಗೊಳ್ತಾ ಇದ್ದೀನಿ. ಎದೆಯೇ ಸುತ್ತಳತೆ, ಇದೇ ಸುತ್ತಳತೆ ಬಂದು 31 ಇಂಚು. 4 ಡಿವೈಡೆಡ್ ಬೈ ಮಾಡಿದಾಗ ಅದು 7.75 ಇಂಚ್ ಬರುತ್ತೆ. ಸೊ 7.75 ಇಂಚ್ಗೆ ನಾನು ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಮಾರ್ಕ್ ಹಾಕ್ಕೊಳ್ಳಿ. ಅರ್ಧ ಇಂಚ್ಗೆ ಶೋಲ್ಡರ್ ಡೌನ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಈಗ ವೇಸ್ಟ್ ರೌಂಡ್ ಬಂದು 27 ಇಂಚು. 4 ಡಿವೈಡೆಡ್ ಬೈ ಮಾಡಿದಾಗ 6.75 ಇಂಚು ಬರುತ್ತೆ. ಸೊ 6.75 ಇಂಚ್ಗೆ ನಾನು 1 ಇಂಚು ಸೇರಿಸಿ 7.75 ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಏನಕ್ಕೆ ಸೇರಿಸ್ತೀನಿ ಅಂದರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ, ಸೊ ಆ ಡಾಟ್ಗೋಸ್ಕರ. ಇಲ್ಲಿಂದ ಟೇಪ್ ಏನಿದೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಸೆಂಟರಲ್ಲಿ ಬರುತ್ತೆ, ಇಲ್ಲಿಗೆ ಮಾರ್ಕ್ ಹಾಕಿ. ನೋಡಿ, ನಾನು ಡೀಪ್ ಬಂದುಬಿಟ್ಟು 8 ಇಂಚ್ವರೆಗೂ ಡೀಪ್ ತೊಗೊಳ್ತೀನಿ. ಅದಕ್ಕಿಂತ 1 ಇಂಚ್ ಕಡಿಮೆ ಬರೋ ಥರ ಅಂದರೆ ಒಂದು 5 ಇಂಚ್ಗೆ ನಾನು ಡಾಟ್ಗೆ ಲೆಂತ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ನಮ್ಮ ಬ್ಯಾಕ್ ಡಾಟು. ಈಗಿಲ್ಲಿಂದ ಇಲ್ಲಿಗೆ 2 ಇಂಚು ಸೀಮಿಂಗ್ ಅಲೈನ್ಸ್ಗೆ ತೊಗೊಳ್ಳಿ. ಇಲ್ಲೂ ಅಷ್ಟೇ 2 ಇಂಚ್ ಎಕ್ಸ್ಟ್ರಾ ಸೀಮಿಂಗ್ ಅಲೈನ್ಸ್ಗೆ ತೊಗೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಬ್ಯಾಕ್ ಮಾರ್ಕ್ ಇಷ್ಟೇ, ಇದು ಕಟ್ಟಿಂಗ್ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಇವಾಗ ಫ್ರಂಟ್ ಮಾರ್ಕ್ ಹಾಕೊಳ್ಳೋಣ. ಫ್ರಂಟ್ ಮಾರ್ಕ್ ಹಾಕೋಣ. ಫ್ರಂಟ್ನ ನಾನು ಡೈರೆಕ್ಟ್ ಫ್ಯಾಬ್ರಿಕ್ ಮೇಲೆ ಹಾಕ್ತಾ ಇಲ್ಲ, ಪೇಪರಲ್ಲಿ ಕಟ್ ಮಾಡಿಕೊಂಡು ನಾನು ಹಾಕೋದು. ಬ್ಯಾಕ್ ಫ್ಯಾಬ್ರಿಕ್ ಮೇಲೆ ಹಾಕಿ ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ, ಸೇಮ್ ಆ್ಯಸ್ ಇಟ್ ಈಸ್ ಇದು ಏನಿದೆ ಹಾಗೆ ಬರುತ್ತೆ. ಆದರೆ ಫ್ರಂಟ್ ಮಾತ್ರ ನೀವು ಪೇಪರಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡಿ ಆಮೇಲೆ ಫ್ಯಾಬ್ರಿಕಲ್ಲಿ ಕಟ್ ಮಾಡ್ಕೊಬೇಕು. ಏನಕ್ಕೆ ಅಂತ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಲೆಂತ್ ತೊಗೊಳ್ಳಿ ಫಸ್ಟು. ಬ್ಯಾಕಲ್ಲಿ ಏನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಿ ಅಂದರೆ 13.5 ಇಂಚು ಪ್ಲಸ್ 1 ಇಂಚು 14.5 ಇಂಚು. ಸೇಮ್ ಆ್ಯಸ್ ಇಟ್ ಈಸ್ ಫ್ರಂಟಲ್ಲೂ ಕೂಡ ಅದೇ ಥರ ಬರುತ್ತೆ. 14.5 ಇಂಚ್ಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ನೋಡಿ, 1/2 ಇಂಚ್ಗೆ ನೀವು ಇಲ್ಲೊಂದು ಮಾರ್ಕ್ ಹಾಕ್ಕೊಂಬಿಡಿ ಈ ಥರ. ಇದು ಹುಕ್ಪಟ್ಟಿ ಕಾಜಪಟ್ಟಿ ಬರುತ್ತಲ್ಲ, ಸೊ ಅದಕ್ಕಿದು ಈ ಥರ ನೀವು ಮಾರ್ಕ್ ಮಾಡಿ ಹಾಕ್ಕೊಂಡ್ರೆ ನೋಡಿ. ಇದು ಫ್ರಂಟ್ ಹುಕ್ ಇದ್ದಾಗ, ಪ್ರಿನ್ಸೆಸ್ ಕಟ್ ಬ್ಲೌಸಲ್ಲಿ ಬ್ಯಾಕ್ ಹುಕ್ ಇಟ್ಕೊಳ್ತಾರೆ, ಸೊ ಆವಾಗ ನೀವು ಇದನ್ನು ಅಪ್ಲೈ ಮಾಡೋಂಗಿಲ್ಲ. ನಾನಿವಾಗ ಫ್ರಂಟ್ ಹುಕ್ಕನ್ನು ಸ್ಟಿಚ್ ಮಾಡ್ತಾ ಇರೋದು, ಸೊ ಹಾಗಾಗಿ ನಾನು ಇಲ್ಲಿ ಬಿಡ್ತಾ ಇದ್ದೀನಿ. ಬ್ಯಾಕ್ ಹುಕ್ ಇದ್ದಾಗ ನೀವು ಈ ಥರ ಮಾಡೋಂಗಿಲ್ಲ, ಡೈರೆಕ್ಟ್ ಹಾಕ್ಕೊಬೇಕು. ಫ್ರಂಟ್ ಹುಕ್ ಇರೋದ್ರಿಂದ ನಾನು ಈ ಥರ ಫ್ರಂಟ್ ಹುಕ್ಕು, ನೀವು ಯಾವುದೇ ಸ್ಟೈಲ್ ಬ್ಲೌಸ್ ಮಾಡಿ, ಬೋಟ್ ನೆಕ್, ಪ್ರಿನ್ಸೆಸ್ ಕಟ್, ನಾರ್ಮಲ್ ಬ್ಲೌಸ್, ಫ್ರಿಲ್ ಡಾಟ್ ಬ್ಲೌಸು, ಯಾವುದಾದ್ರೂ ಆಗಲಿ ಫ್ರಂಟ್ ಹುಕ್
ಓಪನ್ ಮಾಡಿದಾಗ ಸೊ ಇದನ್ನು ಹಾಕ್ಕೊಬೇಕು. ಬ್ಯಾಕ್ ಹುಕ್ ಮಾಡೋಂಗಿದ್ರೆ ಇದನ್ನು ಹಾಕೊಂಬಿಡಿ. ನೋಡಿ ಇವಾಗ ಏನಿಲ್ಲ, ಹಾಫ್ ಇಂಚಿಗೆ ನಾನು ಲೈನ್ ಹಾಕ್ಕೊಂಡಿದ್ದೀನಿ. ಇನ್ನೇನೇ ನೀವು ಮಾರ್ಕ್ ಮಾಡಿದ್ರು ಈ ಲೈನಿಂದ ಆ ಕಡೆ ಮಾರ್ಕ್ ಮಾಡಬೇಕು. ಈ ಲೈನ್ ಒಳಗೆ ಇರೋ ಈ ಗ್ಯಾಪ್ನ ನೀವು ಲೆಕ್ಕಕ್ಕೆ ತೊಗೊಳೋ ಹಾಗಿಲ್ಲ. ನೋಡಿ ಈ ಲೈನಿಂದ ಹಿಡಿದು 5.5 inches ಶೋಲ್ಡರು, ಹಾರ್ಮೋಲು ಅಷ್ಟೇ 5.5 inches. ಬ್ಯಾಕಲ್ಲಿ ಏನು ಹಾಕಿದ್ವಿ ಸೇಮ್ ಆ್ಯಸ್ ಇಟ್ ಈಸ್, ಮೆಷರ್ಮೆಂಟ್ಸಲ್ಲಿ ಏನೂ ಚೇಂಜ್ ಬರೋಲ್ಲ. 5.5 inches ಚೆಸ್ಟ್ ಎದೆಯ ಸುತ್ತಳತೆ 7.75 inches ನಮ್ಮ ರೆಡಿ ಮೆಷರ್ಮೆಂಟು. ನೋಡಿ 7.75 inches, 1/2 inch ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಡಾಟ್ ಬರುತ್ತಲ್ಲ, ಸೊ ಆ ಡಾಟ್ಗೆ 1/2 inch ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 3/4 inches ನೀವು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚಿಗೆ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ ಶೋಲ್ಡರ್ ಡೌನ್ಗೆ. ನೆಕ್ಕಾಗಲ್ಲ ಏನಿದೆ 2.5 inches ನೀವು ಮಾರ್ಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ಡೌನ್ಗೆ ನೀವು ಮಾರ್ಕ್ ಹಾಕ್ಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ಟೇಪ್ ಈ ಥರ ಇಟ್ಕೊಂಡು ಸೆಂಟರ್ಗೆ ಫೋಲ್ಡ್ ಮಾಡ್ಕೊಳ್ಳಿ. ಒಂದು 1/2 inches ಸ್ವಲ್ಪ ಜಾಸ್ತಿ ಆಚೆ ಬಂದು ಫ್ರಂಟ್ ಹಾರ್ಮೋಲ್ ಮಾರ್ಕ್ ಹಾಕ್ಕೊಳ್ಳಿ. ಫ್ರಂಟ್ ಹಾರ್ಮೋಲ್ ಆಯಿತು. ಈಗ ಬ್ರಷ್ಟ್ ಲೈನ್ ಹೇಗೆ ತೊಗೊಳ್ಳೋದು ಅಂತ, ಮೆಷರ್ಮೆಂಟ್ ಇದ್ದರೆ ಅಂದರೆ ಬ್ರಷ್ಟ್ ಲೈನ್ ಆರ್ ನಿಪ್ಪಲ್ ಲೈನ್ ಅಂತೀವಿ. ಬ್ರಷ್ಟ್ ಲೈನ್ ಮೆಷರ್ಮೆಂಟ್ ಇದ್ದರೆ ಓಕೆ, ಮೆಷರ್ಮೆಂಟ್ ನಿಮ್ಮ ಹತ್ರ ಇಲ್ಲ ಅಂದರೆ 7.75 inches ಏನು ರೆಡಿ ಇದೆ ಸುತ್ತಳತೆ ಇದೆ ನಮ್ಮದು, ನಿಮ್ಮ ಮೆಷರ್ಮೆಂಟ್ ಎಷ್ಟಿರುತ್ತೋ ಅದ್ರ ಮೇಲೆ. ಈ ಚೆಸ್ಟ್ ಮೆಷರ್ಮೆಂಟ್ ಬಂದು 31 inches ಇದೆ, ಅದು 4 ಡಿವೈಡೆಡ್ ಬೈ ಮಾಡಿದಾಗ 7.75 inches ಬರುತ್ತೆ. ಅದಕ್ಕೆ 1/2 inch ಆ್ಯಡ್ ಮಾಡ್ತೀನಿ, ಸೇರಿಸ್ತೀನಿ. ಸೇರಿಸಿದಾಗ 9.5 inches ಆಗುತ್ತೆ. ಸೊ ಇದು ನಮ್ಮ ಬ್ರಷ್ಟ್ ಲೈನು. ನೀವು ಯಾವುದೇ ಮೆಷರ್ಮೆಂಟ್ ಆಗಲಿ, ನಾನು ಇವಾಗ ಏನು ಫಾರ್ಮುಲಾ ಹೇಳಿಕೊಟ್ಟೆ ಸೊ ಅದನ್ನು ನೀವು ಫಾಲೋ ಮಾಡಿ, ನಿಮಗೆ ನೀಟಾಗಿ ಬರುತ್ತೆ. ಇದು ನಮ್ಮ ಬ್ರಷ್ಟ್ ಲೈನ್. ಈಗ ನಾವು ಇಲ್ಲಿಂದ ಇಲ್ಲಿಗೆ ಒಂದು 2 inches 2.5 inches ತೊಗೊಳ್ಬೋದು. ನಾನು ಇಲ್ಲಿ 2.5 inches ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಅಂಡರ್ ಬ್ರಷ್ಟ್ ಲೈನು, ಸೊ ಈ ಥರ ಒಂದು ಲೈನ್ ಹಾಕ್ಕೊಂಬಿಡಿ, ಅಂಡರ್ ಬ್ರಷ್ಟ್ ಲೈನ್ ಇದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕೋಕ್ಕೆ ನನಗೂ ಮೋಟಿವೇಶನ್ ಸಿಕ್ಕಿದಾಗ ಆಗುತ್ತೆ. ಈಗ ನೋಡಿ ಇದು ಬ್ರಷ್ಟ್ ಲೈನ್, ಇದು ಅಂಡರ್ ಬ್ರಷ್ಟ್ ಲೈನು, ಇದು ವೇಸ್ಟ್ ಲೈನು. ಸೊ ಇವಾಗ ಅಂಡರ್ ಬ್ರಷ್ಟ್ ಇದು ಬ್ರಷ್ಟ್ ಲೈನ್ ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. 7.5 inches ಇದು ತೊಗೋಬೇಡಿ, ಇದು ಡಾಟ್ಗೋಸ್ಕರ ನಾನು ಎಕ್ಸ್ಟ್ರಾ ಹಾಕಿರೋದು. ನಮ್ಮ ಎದೆಯ ಸುತ್ತಳತೆಯ 1/4 ಭಾಗ ಅಂದರೆ 7.75 inches ಏನು ಬರುತ್ತೆ ಅದಕ್ಕೆ ನಾನು 3/4 inch ಆ್ಯಡ್ ಮಾಡಿ 8.5 inches ಹಾಕ್ಕೊಳ್ತೀನಿ. ಇದು ನಮ್ಮ ಬ್ರಷ್ಟ್ ಲೈನ್. ನೀವು ಅಷ್ಟೇ, ನಿಮ್ಮದೇನು 9 ಇದ್ದರೆ ರೆಡಿ ಚೆಸ್ಟು, ಅದಕ್ಕೆ ನೀವು 3/4 inch ಸೇರಿಸಿ 9.75 ಆ ಥರ ಬ್ರಷ್ಟ್ ಲೈನ್ ನೀವು ಮಾರ್ಕ್ ಹಾಕ್ಕೋಬೋದು. ನಮ್ಮದೇನು ಮೆಷರ್ಮೆಂಟ್ ಇದೆ ಅದಕ್ಕೆ ನಾನು 3/4 inch ಸೇರಿಸಿ 8.5 inches ನಾನು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇದು ಇಲ್ಲೇನು ಮಾರ್ಕ್ ಹಾಕಿದ್ದೀವಿ ಇದೇ ಮಾರ್ಕು ಈ 2 ಲೈನಿಗೂ ಬರಬೇಕು. ನಾನು ಮಾರ್ಕ್ ಹಾಕ್ತೀನಿ. ಈಗ ಟೇಪ್ ಇಟ್ಟು ಈ ಪಾಯಿಂಟ್ ಈ ಪಾಯಿಂಟ್ ಈ ಪಾಯಿಂಟ್ ಸೇರೋ ಥರ ಟೇಪ್ ಸ್ಕೇಲ್ ಹೆಲ್ಪಿಂದ ಆ ಪಾಯಿಂಟ್ ಮೇಲೆ ಗೆರೆಗಳು ಬರಬೇಕು. ಸೊ ಆ ಥರ ನೀವು ಮಾರ್ಕ್ ಹಾಕಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸು ನೀವು 1 inch 1.5 inches 2 inchವರೆಗೂ ತೊಗೊಳ್ಬೋದು. ನಾ ಇಲ್ಲಿ 2 inch ತೊಗೊಳ್ತಾ ಇದ್ದೀನಿ. ಸೊ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಡಾಟ್ ಬರುತ್ತಲ್ಲ, ಆ ಡಾಟ್ ವಿಡ್ತ್ ಹೇಗೆ ನಾವು ಹಾಕ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಎದೆ ಸುತ್ತಳತೆಯೇ 1/10 ಭಾಗ, ನಮ್ಮದು ಎದೆ ಸುತ್ತಳತೆ ಎಷ್ಟಿರುತ್ತೆ ನೋಡಿ 31 inches. ಈಗೇನು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ ಆ ಬ್ಲೌಸ್ದು 31 inches ಚೆಸ್ಟ್ ಮೆಷರ್ಮೆಂಟು. ಸೊ ಅದನ್ನು 10 ಡಿವೈಡೆಡ್ ಬೈ ಮಾಡಿ. ಸೊ ಏನು ಬರುತ್ತೆ 3.1 ಬರುತ್ತೆ. ಸೊ ಅದನ್ನು ನಾನು 3.5 inches ಕನ್ವರ್ಟ್ ಮಾಡಿಕೊಂಡು 3.5 inches ನಾನು ಮಾರ್ಕ್ ಹಾಕ್ತೀನಿ ನೋಡಿ ಈ ಥರ.
ಮೂರುವರೆ ಇಂಚಿಗೆ, ಇಲ್ಲೊಂದು ಇಲ್ಲೊಂದು, ಇದು ಸೇಮ್ ಆ್ಯಸ್ ಇಟ್ ಈಸ್. ಇಲ್ಲಿಂದ ಇಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲೊಂದು ಡಾಟ್ ಹಾಕಿದ್ದೀನಿ, ಹೇಗೆ ಬಂತು ಅಂತ ನಾನು ಇನ್ನೊಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇದು ಬ್ರಷ್ ಲೈನು, ಅಂಡರ್ ಬ್ರಷ್ ಲೈನು, ವೇಸ್ಟ್ ಲೈನು. ವೇಸ್ಟ್ ಲೈನ್ ಅಂದರೆ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ನಮ್ಮ ವೇಸ್ಟ್ ರೌಂಡು ಎಷ್ಟು ಬರುತ್ತೆ ನೋಡಿ, 27 ಇಂಚು. ಅದನ್ನು 4 ಡಿವೈಡೆಡ್ ಬೈ ಮಾಡಿದಾಗ 6¾ ಇಂಚ್ ಬರುತ್ತೆ. ಸೊ ನೋಡಿ, ಈ ಲೈನ್ ಇದೆಯಲ್ಲ, ಇಲ್ಲಿಂದ 6¾ ಇಂಚ್ಗೆ ನೋಡಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಮಾರ್ಕಿಂದ ಈ ಲೈನ್ ಒಳಗಡೆ ಎಷ್ಟು ಇದೆ ನೋಡಿ, 1¼ ಇಂಚ್ ಬರ್ತಾಯಿದೆ. ಆ 1¼ ಇಂಚನ್ನ ನೋಡಿ ಈ ಥರ ಟೇಪ್ನ ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ, ಇಲ್ಲಿಗೆ ಇಲ್ಗೊಂದು ಮಾರ್ಕು ಮತ್ತು ಇಲ್ಗೊಂದು ಮಾರ್ಕ್ ಹಾಕ್ಕೊಂಡು, ಇದೇ ಮಾರ್ಕ್ನ ಇಲ್ಲೂ ಅಷ್ಟೇ ಅದೇ ಥರ ಮಾರ್ಕ್ ಹಾಕ್ಕೊಂಡು, ಇಲ್ಲಿಂದ ಇಲ್ಲಿಗೆ ಕೆಳಗಡೆ 1/2 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಇದನ್ನು ಈ ಥರ ಇಟ್ಟು ಸೇರಿಸ್ಬೇಕು ನೋಡಿ. ಈ ಥರ ಮಾರ್ಕುಗಳು ಎಲ್ಲೆಲ್ಲಿದೆಯೋ ಅದ್ರ ಮೇಲೆ ಈ ಥರ ಡಾಟ್ ಮಾರ್ಕ್ ಹಾಕಬೇಕು. ಇದಾದಮೇಲೆ ನೋಡಿ, ಇಲ್ಲಿಂದ ಹಾರ್ಮೋಲ್, ಇದೇನು ಹಾರ್ಮೋಲ್ ಇದೆ ಇದನ್ನು ಮೆಷರ್ ಮಾಡ್ಕೊಳ್ಳಿ ನೋಡಿ. 7½ ಇಂಚ್ ಬರ್ತಾ ಇದೆ. 7½ ಇಂಚಲ್ಲಿ 1/2 ಅಂದರೆ 3¼ ಇಂಚು. ಸೊ ನೋಡಿ, 3¼ ಇಂಚ್ಗೆ ಈ ಥರ ಮಾರ್ಕ್ ಹಾಕೊಳ್ಳಿ. ಈ 3¼ ಇಂಚಿಗೆ 1 ಇಂಚು ಸೇರಿಸ್ಕೊಳ್ಳಿ, ಅಂದರೆ ಎಕ್ಸ್ಟ್ರಾ 4¼ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಗೆ 3¼ ಇಂಚಿಗೆ 1 ಇಂಚು ಸೇರಿಸಿ 4¼ ಇಂಚಿಗೆ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೇರವಾಗಿ ಈ ಮಾರ್ಕ್ಗೆ ಸೇರಬೇಕಿದು. ಈ ಥರ ಹಾಕ್ಕೊಂಡು ನೋಡಿ, ಈ ಕಡೆ 1/2 ಇಂಚು, ಈ ಕಡೆ 1/2 ಇಂಚು, ಮಾರ್ಕ್ ಹಾಕ್ಕೊಂಡು 1½ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ, ಈ ಥರ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಸ್ವಲ್ಪ ಇಲ್ಲಿಂದ ರೌಂಡ್ ಶೇಪ್ ಬರೋ ಥರ, ನಾವೇನು ಸ್ಟ್ರೈಟ್ ಲೈನ್ ಹಾಕಿರ್ತೀವಿ ರೌಂಡ್ ಶೇಪ್ ಬರೋ ಥರ ಇಷ್ಟೇ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಆದಮೇಲೆ ನೋಡಿ, ಇಲ್ಲಿಂದ ನೋಡಿ ಇಲ್ಲಿದೆಯಲ್ಲ ಈ ಮಾರ್ಕು, ಇಲ್ಲಿಂದ 1/2 ಇಂಚು ಮೇಲಕ್ಕೆ ನೋಡಿ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಸೇರಿಸಿ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ 1/2 ಇಂಚು ಕೆಳಗಡೆ ಇಳಿಸಿ, ಇಲ್ಲಿಂದ ಇಲ್ಲಿಗೆ 1 ಇಂಚು ಮೇಲಕ್ಕೆ ಮಾರ್ಕ್ ಮಾಡಿಕೊಂಡು ನೋಡಿ ಶೇಪ್ ಕೊಡಿ. ಈ ಮಾರ್ಕು ಈ ಥರ ಶೇಪ್ ಬರಬೇಕು. ಈ ಥರ ಇಲ್ಲೂ ಅಷ್ಟೇ ಕೆಳಗಡೆ 1/2 ಇಂಚು ಇಳಿಸಿ ನೋಡಿ, ಇಲ್ಲಿ ಇಲ್ಲಿಂದ ಈ ಥರ ಶೇಪ್ ಕೊಡಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಸ್ಟಿಚ್ ಎಲ್ಲ ಆದಮೇಲೆ ನೀವು ಬ್ಲೌಸ್ ಸ್ಟಿಚ್ ಮಾಡ್ತಿರಲ್ಲ, ಸೊ ಆವಾಗ ತುಂಬ ಚೆನ್ನಾಗಿ ಬರುತ್ತಿದು. ಸೊ ನೋಡಿ ಇಷ್ಟೇ. ನೋಡಿ, ಇದಕ್ಕೆ ಮುಂಚೆ ನಾನು ಬ್ಯಾಕಲ್ಲಿ ಶೇಪ್ ಹಾಕಬೇಕಿತ್ತು. ಸೊ ನಾನು ಅಲ್ಲಿ ಬ್ಯಾಕಲ್ಲಿ ಶೇಪ್ ಹಾಕಿಲ್ಲ, ನಾನು ತೋರಿಸ್ತೀನಿ ಫ್ಯಾಬ್ರಿಕಲ್ಲಿ ನೋಡಿ. ಇದು ನಾನು ಬ್ಯಾಕ್ ಏನು ಮಾರ್ಕ್ ಹಾಕಿದ್ದೆ, ಫ್ರೆಂಟ್ ಈ ಕಡೆ ಇರ್ತೀನಿ ನೋಡಿ, ಬ್ಯಾಕ್ ಏನು ಮಾರ್ಕ್ ಹಾಕಿದ್ದೆ ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ನಾನು ಮಾರ್ಕ್ ಹಾಕಿರೋದು. ಇಲ್ಲೇನು ಮಾರ್ಕ್ ಹಾಕಿದೆ ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚಿಗೆ ಮೇಲೆ ಮಾಡಿ, ಈ ಡಾಟ್ ಇದೆಯಲ್ಲ ಈ ಡಾಟಿಂದ ಈ ಥರ ಶೇಪ್ ಕೊಡಿ. ಈ ಥರ ಕೊಡಿ ಫ್ರಂಟಲ್ಲಿ ನೋಡಿ, ಇಲ್ಲಿ ನಾವು ಶೇಪ್ ಕೊಟ್ಟಿದ್ದೀವಲ್ಲ. ಸೊ ಇದು ಇದೇ ಥರ ಕಂಟಿನ್ಯೂ ಆಗಲಿ ಲೈನು. ಈಗ ಕಟ್ ಮಾಡಿ ತೋರಿಸ್ತೀನಿ ಹೇಗೆ ಕಟ್ ಮಾಡಬೇಕಂತ. ಕಟ್ಟಿಂಗು ಭಾಳ ಇಂಪಾರ್ಟೆಂಟ್ ಪ್ರಿನ್ಸ್ ಕಟ್ ಬ್ಲೌಸಲ್ಲಿ.
ಸೊ ನೋಡಿ ರೆಡಿ, 6.5 ಇಂಚ್ ಬೇಕು. ಸೊ 7 ಇಂಚಿಗೆ ನಾನು ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮೇಲ್ಗಡೆ ಏನು 2.5 ಇಂಚ್ ತೊಗೊಂಡಿದ್ವಿ ಸೇಮ್ ಅದೇ ಥರ ಇಲ್ಲೂ 2.5 ಇಂಚ್ ತೊಗೊಂಡು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ರೌಂಡ್ ಶೇಪ್ ಕೊಡಿ, ರೌಂಡ್ ಇಟ್ಕೊಳ್ತೀವಿ ಅಂದರೆ ರೌಂಡ್ ಶೇಪ್ ಕೊಡಿ. ಸೊ ನೋಡಿ ಇದು ನಮ್ಮ ಫ್ರಂಟ್ ಇದು ನೋಡಿ. ಇವಾಗ ಇದನ್ನು ಕಟ್ ಮಾಡ್ಕೋತೀನಿ ನಾನು. ಕಟ್ ಹಂಗೆಲ್ಲ ಆದಮೇಲೆ ಯಾವ ಥರ ಬರುತ್ತೆ ಪೀಸ್ ಕಟ್ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡೋಣ. ಈಗ ಬ್ಯಾಕ್ ಕಟ್ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಬ್ಯಾಕಲ್ಲೂ ಅಷ್ಟೇ, ನಾನು ನೆಕ್ ಮಾರ್ಕ್ ಹಾಕಿಲ್ಲ ನೋಡಿ. ನಾನು ಇವಾಗ ನೆಕ್ ಮಾರ್ಕ್ ಹಾಕ್ತಾ ಇದ್ದೀನಿ. ಏನಿಲ್ಲಿ 2.5 ಇಂಚು ಅಗಲ, ನೆಕ್ ಅಗಲ ಇಟ್ಟಿದ್ದೀವಿ. ಆ ಅಗಲಕ್ಕೆ ನೋಡಿ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಹಾಕಿದ್ದೀನಿ. ಉದ್ದ ಬಂದುಬಿಟ್ಟು 3 ಇಂಚ್ ಇಡ್ತಾ ಇದ್ದೀನಿ. ಸೊ ಯಾಕಂದರೆ ನಾನು ಇಲ್ಲಿ ಡಿಸೈನ್ ಮಾಡ್ತೀನಿ, ಸೊ ಹಾಗಾಗಿ ನಾನು ಇಷ್ಟೇ ಇಡ್ತಾ ಇರೋದು. ಇಲ್ಲಿ ಒಂದು ಓಪನ್ ಬರುತ್ತೆ, ಬೋ ಇಟ್ಟು ಡಿಸೈನ್ ಮಾಡ್ತಾ ಇದ್ದೀನಿ. ಅದು ಸ್ಟಿಚ್ಚಿಂಗಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ ಹೇಗೆ ಅಂತ. ಇಲ್ಲೊಂದು ರೌಂಡ್ ಶೇಪ್ ಹಾಕ್ಕೊಳ್ಳಿ ಈ ಥರ. ನಿಮ್ಗೆ ಎಷ್ಟು ಬೇಕೋ ನೀವು ಯಾವ ಡಿಸೈನ್ ಬೇಕಾದ್ರೂ ಮಾಡ್ಬೋದು. ಕಟ್ಟಿಂಗ್ ಇದೆ, ಡಿಸೈನ್ ನೀವು ಯಾವ್ದು ಬೇಕಾದ್ರೂ ಮಾಡ್ಬೋದು. ನಾನು ಮಾಡ್ತಾ ಇರೋ ಡಿಸೈನಿಗೆ ನೋಡಿ ಇಷ್ಟೇ ಮಾಡೋದು. ನೋಡಿ ಬ್ಯಾಕ್ ಕಟ್ಟಿಂಗು ಇಷ್ಟೇ. ಇವಾಗ ನಾನು ಇದನ್ನು ಲೈನಿಂಗ್, ಇದು ಪೇಪರಲ್ಲಿ ಏನು ಕಟ್ ಮಾಡಿದ್ದೀನಿ ಫ್ರಂಟನ್ನು ಲೈನಿಂಗ್ ಮೇಲಿಟ್ಟು ಕಟ್ ಮಾಡೋಣ ನೋಡಿ. ಇದು ಲೈನಿಂಗ್ ಮೇಲೆ ನೋಡಿ ನಾನು ಈ ಥರ ಇಟ್ಟು ಕಟ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಈ ಪೀಸ್ ಇದೆಯಲ್ಲ, ಈ ಪೀಸ್ನ ಫಸ್ಟಿಗೆ ಫ್ರಂಟ್ ಹುಕ್ಕು ಬರುತ್ತೆ, ಬಟ್ ನಾನು ಇದನ್ನು ಇವಾಗಲೇ ನಾನು ಓಪನ್ ಮಾಡ್ಕೊಳ್ಳಲ್ಲ, ಅದು ಯಾವಾಗ ಓಪನ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಇಟ್ಕೊಳ್ಳಿ ಈ ಥರ ಇಟ್ಕೊಂಡು ಇದ್ರ ಪಕ್ಕ 1/2 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಸ್ಟಿಚ್ಚಿಂಗಿಗೆ ಹೋಗುತ್ತೆ, ಸಾರಿ ಇಲ್ಲಿ ಬರಲ್ಲ ನೋಡಿ. ಇಲ್ಲಿಂದ 1/2 ಇಂಚು ನೋಡಿ, ಇಲ್ಲಿ ಜಾಯಿನ್ ಬರುತ್ತಲ್ಲ ಇದು. ಸೊ ಜಾಯಿನ್ ಬಂದಾಗ 1/2 ಇಂಚು ಹೋಗುತ್ತೆ. ಸೊ ಇಲ್ಲಿಂದ ನೋಡಿ 1/2 ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ನಿಮ್ಮ ಮಾರ್ಕ್ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ. ಈ ಪೋರ್ಷನಲ್ಲಿ ಮಾತ್ರ 1/2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇವಾಗ ಇನ್ನೊಂದು ಪೀಸ್ ಕಟ್ ಮಾಡ್ಕೊಳ್ಳೋಣ. ಇದೇನು ಮಿಕ್ಕಿದೆ ಲೈನಿಂಗ್, ಇದನ್ನು ಇದೇ ಥರ ಈಕ್ವಲಾಗಿ ಇಟ್ಕೊಂಬಿಡಿ. ಇದೆಯಲ್ಲ ನೋಡಿ, ಇದನ್ನು ಈ ಥರ ಇಟ್ಕೊಳ್ಳಿ. ನಮಗೆ 1/2 ಇಂಚು ಸ್ಟಿಚ್ಚಿಂಗಿಗೆ ಸಿಗಬೇಕು, ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ ಇದು ಈ ಪೋರ್ಷನಲ್ಲಿ ಮಾತ್ರ, ಎಲ್ಲಿ ಜಾಯಿನ್ ಬರುತ್ತೆ ಆ ಪೋರ್ಷನಲ್ಲಿ ಮಾತ್ರ 1/2 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ನಾನು ಕಟ್ ಮಾಡಿ ತೋರಿಸ್ತೀನಿ, ಇದು ಕಾಣಿಸ್ತಾ ಇಲ್ಲ ನಿಮ್ಮ ಮಾರ್ಕು. ಸೊ ನಾನು ಕಟ್ಟಿಂಗಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲೂ ನಾನು ಎಕ್ಸ್ಟ್ರಾ ತೊಗೊಳ್ತಾ ಇಲ್ಲ, ಇಲ್ಲೇನು ಕಟ್ ಮಾಡ್ತಾ ಇದ್ದೀನಿ ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ ನೋಡಿ. ಇಲ್ಲಿನೂ ಅಷ್ಟೇ ಎಕ್ಸ್ಟ್ರಾ ತೊಗೊಳ್ತಾ ಇಲ್ಲ. ಏನಿದೆ ಮಾರ್ಕು
ಏನಿದೆ ಮಾರ್ಕು ಅಷ್ಟು ಮಾತ್ರ ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ. ನೋಡಿ ಇದು ನೋಡಿ, ಇಲ್ಲಿ ಈ ಪೋರ್ಷನಲ್ಲಿ ಮಾತ್ರ ಅರ್ಧ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ ಈ ಪೋರ್ಷನಲ್ಲಿ ಮಾತ್ರ ನೋಡಿ, ಏನಕ್ಕೆ ನಾವು ಎಕ್ಸ್ಟ್ರಾ ತೊಗೊಂಡಿವಿ ಅಂತ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ನಾವು ಅಟ್ಯಾಚ್ ಮಾಡೋವಾಗ ಈ ಥರ ಇಟ್ಟು, ನೋಡಿ ಇದು ಕಟ್ ಮಾಡಿದ್ದೀವಲ್ಲ ಈ ಪೀಸು, ಇದನ್ನು ಈ ಥರ ಇಟ್ಟು ಅಟ್ಯಾಚ್ ಮಾಡ್ತೀವಿ. ಸೊ ಇದರಲ್ಲೂ ಅರ್ಧ ಇಂಚು ಹೋಗುತ್ತೆ, ಇದರಲ್ಲೂ ಅರ್ಧ ಇಂಚು ಹೋಗುತ್ತೆ. ಆ ಅರ್ಧ ಇಂಚನ್ನು ಮಾತ್ರ ನಾನು ಎಕ್ಸ್ಟ್ರಾ ತೊಗೊಂಡಿರೋದು. ಈಗ ಈ ಲೈನಿಂಗ್ನ ನಾನು ಮೈನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡೋಣ. ನೋಡಿ, ಇದು ಬ್ಯಾಕು, ಇದು ಫ್ರಂಟು. ಫ್ರಂಟ್ ಟು ಬ್ಯಾಕ್ ಕಟ್ಟಿಂಗು ಇಷ್ಟೇ, ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡೋಣ. ಇದು ಬ್ಲೌಸ್ ಪೀಸ್ ನಮ್ಮದು. ನೋಡಿ, ನಾನು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಬ್ಯಾಕ್ ಇಟ್ಕೊಳ್ಳೋಣ. ನಮ್ಮ ಬ್ಯಾಕ್ ಕಟ್ಟಿಂಗು, ಬ್ಯಾಕ್ ಕಟ್ಟಿಂಗ್ ಆಯಿತು. ಇವಾಗ ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ನಮ್ಮ ಫ್ರಂಟು. ನೋಡಿ, ಇದು ಫ್ರಂಟ್ ಪೀಸು. ಸೊ ಇದು ಇಲ್ಲಿ ಓಪನ್ ಇದೆ, ನಾನು ಅಷ್ಟೇ ಇದನ್ನು ಇವಾಗ ಓಪನ್ ಮಾಡ್ಕೊಳ್ತೀನಿ. ನೋಡಿ, ಸೆಂಟರ್ಗೆ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಸ್ಟಿಚ್ ಎಲ್ಲ ಆದಮೇಲೆ ಬೇಕಾದ್ರೆ ನಾವು ಇದು ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಂದಿದ್ದು ಏನಿದೆ ಅದು ಕಟ್ ಮಾಡಿ ತೆಗೆದ್ರೆ ಆಯಿತು. ಸೊ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟದು ಇನ್ನೊಂದು ಪೀಸ್ ಇದೆಯಲ್ಲ, ಅದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಪೀಸ್ ಎರಡು ಪೀಸ್ ಇದೆಯಲ್ಲ, ಫೋಲ್ಡಿಂಗಲ್ಲಿ ಹಾಕಿರೋದ್ರಿಂದ ಎರಡು ಪೀಸ್ ಬಂದುಬಿಡುತ್ತೆ. ನೋಡಿ, ನಾನು ಈ ಥರ ಇಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ಎಕ್ಸ್ಟ್ರಾ ಬಂದಿದ್ದನ್ನ ಸ್ಟಿಚಿಂಗ್ ಎಲ್ಲ ಆದಮೇಲೆ ಕಟ್ ಮಾಡಿ ತೆಗಿತೀನಿ ನಾನು. ಸೊ ಇವಾಗ ಸ್ಲೀವ್ ಕಟ್ಟಿಂಗ್ ಮಾಡೋಣ ಫ್ರೆಂಡ್ಸ್. ಇದು ಲೈನಿಂಗು, ಲೈನಿಂಗ್ ಮೇಲೆ ಫಸ್ಟ್ ನಾನು ಮಾರ್ಕ್ ಮಾಡಿಕೊಂಡು ಆಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ನಾನು ಹಾಕ್ತೀನಿ. ನೋಡಿ, ಇದನ್ನು ನಾಲ್ಕು ಫೋಲ್ಡಲ್ಲಿ ಈ ಥರ ಹಾಕ್ಕೊಳ್ಳಿ. ನಾರ್ಮಲ್ ಸ್ಲೀವ್ ಹೇಗೆ ಕಟ್ ಮಾಡ್ತೀವೋ ಸೇಮ್, ಇದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ನಾರ್ಮಲ್ ಸ್ಲೀವ್ ಕಟ್ ಮಾಡ್ಕೊಳ್ಳೋ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ 7¾ ಇಂಚು ಅಗಲ, ಉದ್ದ 11 ಇಂಚು, 1 ಇಂಚು ಸೇರಿಸಿ ನಾನು 12 ಇಂಚ್ಗೆ ತಗೊಳ್ತೀನಿ. ಇಲ್ಲಿಂದ ಇಲ್ಲಿಗೆ 3½ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನೋಡಿ, ಇದು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ಕು. ಇಲ್ಲಿಂದ ಇಲ್ಲಿಗೆ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಲೀವ್ ಶೇಪ್ ಹಾಕಿ. ಇದು ಫ್ರಂಟ್ ಫ್ರಂಟ್ ಶೇಪು. ಸ್ಲೀವ್ ರೌಂಡ್ ಬಂದು 9, ಅದರಲ್ಲಿ ಅರ್ಧ 4½ ಇಂಚು. ಇದನ್ನು ಈ ಥರ ಮಾರ್ಕ್ ಮಾಡ್ಕೊಳ್ಳಿ.
ಇಲ್ಲಿಂದ ಇಲ್ಲಿಗೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, ಇಲ್ಲಿಂದ ಈ ಮಾರ್ಕ್ಗೆ ಮಾರ್ಕ್ ಮಾಡಿ. ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಕಟ್ ಮಾಡೋಣ. ಇವಾಗ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಇವಾಗ ನಾನು ಏನು ಫ್ರಂಟು ಮತ್ತು ಬ್ಯಾಕ್ ಎಲ್ಲ ಕಟ್ ಮಾಡಿಟ್ಟಿದ್ದೀವಿ. ಸೊ ಅದಕ್ಕೆಲ್ಲ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ನಾನು ಫ್ರಂಟ್ ಪೀಸ್ಗೆಲ್ಲ ಏನಿದೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಯಾವ ಪೀಸ್ ಅಂತ ನೀವು ಕನ್ಫ್ಯೂಷನ್ ಮಾಡ್ಕೊತಿರ್ಬೋದು. ಬಿಗಿನರ್ಸ್ ಆದರೆ 100% ಕನ್ಫ್ಯೂಷನ್ ಆಗುತ್ತೆ. ನೋಡಿ, ಈ ಪೀಸ್ ನಾವು ಕಟ್ ಮಾಡಿದ್ವಲ್ಲ, ಇದರಲ್ಲಿ ನಾನು ನೆಕ್ ಕಟ್ ಮಾಡಿದ್ದೀನಿ, ಇದರಲ್ಲಿ ನಾನು ಇನ್ನೂ ಕಟ್ ಮಾಡಿಲ್ಲ ಪೀಸಲ್ಲಿ. ಸೊ ಈ ಪೀಸು ಇದನ್ನು ನಾನು ಸೆಂಟರಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹುಕ್ ಪಟ್ಟಿ ಕಾಜಾಪಟ್ಟಿ ಬರುತ್ತೆ. ಸೊ ಅದರಿಂದ ನಾನು ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಮೊದಲಿಗೆ ನೆಕ್ ಕಟ್ ಮಾಡಲ್ಲ. ನೋಡಿ, ಮೊದಲಿಗೆ ನೋಡಿ, ನಾನು ಇದನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ಇದನ್ನು ಅಟ್ಯಾಚ್ ಮಾಡಿಕೊಂಡು ಆದಮೇಲೆ ನಾನು ನೆಕ್ ಕಟ್ ಮಾಡ್ತೀನಿ. ಫಸ್ಟು ನೋಡಿ, ಇದನ್ನು ಈ ಥರ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ನೋಡಿ, ಇದೆರಡೂ ಅದು ಶೇಪ್ ಹೇಗಿದೆ ಹಾಗೆ ಸೇರಿಸ್ಬೇಕು, ಎಲ್ಲೂ ಎಳಿಬಾರ್ದು. ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನಾನು ತೋರಿಸಿದ್ನಲ್ಲ, ಅದೆರಡು ಪೀಸು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೊಂದು ಪೀಸು, ಇದೊಂದು ಪೀಸು. ನೋಡಿ, ಈ ಥರ ಅಟ್ಯಾಚ್ ಬಂದಿದೆ, ಡಬಲ್ ಸ್ಟಿಚ್ ಹಾಕಿದ್ದೀನಿ. ಸೊ ಎರಡು ಪೀಸ್ನು ಆ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನೆಕ್ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮಗೆ ಗೊತ್ತಾಗ್ತಾ ಇದೆ ಫ್ರಂಟ್ ಪಾರ್ಟು. ಈಗ ನಾವು ನೆಕ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ. ನನಗೆ ನೆಕ್ ಉದ್ದ 6.5 ಇಂಚ್ ಬೇಕು. ಸೊ ಅದಕ್ಕೆ 1/2 ಇಂಚು ನಾನು ಸೇರಿಸಿ 7 ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ನೋಡಿ, 2.5 ಇಂಚ್ ಏನು ನೆಕ್ ಅಗಲ ಇಟ್ಟಿದ್ವಿ ಅದನ್ನು ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಬಿಗಿನರ್ಸ್ ಆದರೆ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ ಅಂತ ನಾನು ಅಟ್ಯಾಚ್ ಎಲ್ಲ ಆದಮೇಲೆ ನೆಕ್ ಕಟ್ಟಿಂಗ್ ತೋರಿಸ್ತಾ ಇರೋದು. ಯಾಕಂದರೆ ಹಾರ್ಮೋಲು ಇಲ್ಲಿ ಕಟ್ಟಾಗಿರುತ್ತೆ. ಹಾರ್ಮೋಲ್ ಯಾವುದು, ಫ್ರಂಟ್ ನೆಕ್ ಯಾವುದು ಅಂತ ಬಿಗಿನರ್ಸ್ಗೆ ಕಂಪಲ್ಸರಿ ಬಿಗಿನರ್ಸ್ಗೆ ಕನ್ಫ್ಯೂಷನ್ ಆಗ್ಬೋದು ಅಂತ ನಾನು ಈ ಮೆಥಡಲ್ಲಿ ತೋರಿಸ್ತಾ ಇರೋದು. ನೋಡಿ, ಇಲ್ಲಿ ರೌಂಡ್ ಶೇಪ್ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಈ ಪೀಸ್ ಮೇಲೆ ಈ ಥರ ಇಟ್ಟು ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಇಡೋಣ. ನಾವೇನು ಮಾರ್ಕ್ ಮಾಡಿದ್ದೀವಿ ಅದು ಟಾಪ್ ಸೈಡ್ ಬರಲಿ, ಒಂದೇ ಲೆವೆಲಲ್ಲಿ ಇಟ್ಟು. ನೋಡಿ, ಇವಾಗ ಕಟ್ ಮಾಡ್ಕೊತೀನಿ ನಾನು. ಈಗ ಇದು ನೋಡಿ, ಲೈನಿಂಗ್ ಬೇರೆ ಬೇರೆ ಆಗಿರುತ್ತೆ, ಸ್ಟಿಚ್ ಹಾಕ್ಕೊಬೇಕು. ನೋಡಿ, ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೆಕ್ ಫಿನಿಷಿಂಗ್ಗೆ ನಾನು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಜಾಯಿನ್ ಮಾಡಿ ನಾನು ನೆಕ್ ಪಟ್ಟಿ ಕಟ್ಕೊತೀನಿ. ನೋಡಿ, ನೆಕ್ ಫಿನಿಷಿಂಗ್ ಎಲ್ಲ ಆದಮೇಲೆ ನೋಡಿ ಈ ಥರ ಬಂದಿದೆ. ಇದಕ್ಕೆ ನಾನು ಇವಾಗ ಹುಕ್ಸ್ ಪಟ್ಟಿ ಕಾಜಪಟ್ಟಿ ಅಟ್ಯಾಚ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನು ಹುಕ್ಸ್ ಪಟ್ಟಿ ಕಾಜಪಟ್ಟಿ ನಾನು ಎರಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಬ್ಯಾಕ್ನ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಟರ್ನ್ ಮಾಡಿ ಎಡ್ ಸ್ಟಿಚ್ ಹಾಕಿದ್ದೀನಿ. ಈಗ ನಾನು ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೊಳ್ತೀನಿ.
ಶೋಲ್ಡರ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ ಬ್ಯಾಕ್ ಎಲ್ಲ ರೆಡಿ ಆದಮೇಲೆ ಈಗ ಈ ಸೆಂಟ್ರಲ್ಲಿ ಒಂದು ಡೈಮಂಡ್ ಶೇಪಲ್ಲಿ ಓಪನ್ ಬರುತ್ತೆ. ಸೊ ಅದಕ್ಕೆ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಡೈಮಂಡ್ ಶೇಪ್ ಬರುತ್ತೆ ಬ್ಲೌಸ್ ಬ್ಯಾಕಲ್ಲಿ, ಡಿಸೈನು ವಿತ್ ಬೋ ಬರುತ್ತೆ. ಸೊ ಮೊದಲಿಗೆ ಡೈಮಂಡ್ ಶೇಪ್ ನಾವು ಮಾಡ್ಕೊಳ್ಳೋಣ. ನೋಡಿ ನಾನು ಇಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿಗೆ ನಾವು ನೆಕ್ ಅಗಲ ಏನಿಟ್ಟಿದ್ವಿ 2.5 ಇಂಚು ಅದು ಮಾಡ್ಕೊಳ್ಳೋಣ. ಲೆಂತ್ ಬಂದು 5 ಇಂಚು ರೆಡಿ ಬೇಕು. 1/2 ಇಂಚು ಸೇರಿಸಿ ನಾನು 5.5 ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ನೆಕ್ ಆಗಲ್ಲ, 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದು ಕಟ್ ಮಾಡ್ಕೊಳ್ಳೋಣ. ಈ ಥರ ರೆಡಿ ಮಾಡ್ಕೊಳ್ಳಿ. ಈಗ ಡೈಮಂಡ್ ಶೇಪ್ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ 1/2 ಇಂಚಿಗೆ ನೋಡಿ ಈ ಥರ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿ ಟೇಪಲ್ ಮೆಷರ್ ಮಾಡ್ಕೊಳ್ಳಿ ಎಷ್ಟಿದೆ. 5 ಇಂಚಿದೆ ಸೆಂಟ್ರಲ್ಲಿ, 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ಥರ ಒಂದು ಡೈಮಂಡ್ ಶೇಪ್ ಬರೋ ಥರ ಗೆರೆ ಹಾಕ್ಕೊಳ್ಳಿ. ಈ ಥರ ಈಗ ಇದ್ರ ಪಕ್ಕ 1 ಇಂಚು ಅಗಲ ಥರಕ್ಕೆ ನೋಡಿ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ ಈ ಥರ ಈ ಥರ ಇಟ್ಟು ಐರನ್ ಮಾಡ್ಕೊಂಬರೋಣ. ನೋಡಿ ಈ ಥರ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಂಡಾದಮೇಲೆ 1/2 ಇಂಚು ಪ್ಲೇಸ್ ಜಾಗ ಬಿಟ್ಟು ಬಟ್ಟೆ 1/2 ಇಂಚು ಫ್ಯಾಬ್ರಿಕ್ ಬಿಟ್ಟು ಮಿಕ್ಕಿದೇನು ಎಕ್ಸ್ಟ್ರಾ ಇದೆ ಕಟ್ ಮಾಡ್ಕೊಳ್ಳೋಣ. ಇದನ್ನು ಈಗ ಈ ಥರ ಸ್ಟಿಚ್ ಮಾಡ್ಕೊಳ್ಳೋಣ, ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ಸ್ಟಿಚ್ ಮಾಡಿ ಈ ಥರ ರೆಡಿ ಮಾಡ್ಕೊಳ್ಳಿ. ಈಗ ನಮ್ಮದೇನು ಬ್ಯಾಕ್ ಪೀಸ್ ಇದೆ ಅದನ್ನು ನೋಡಿ ಈ ಥರ ಇಡಿ. ಈ ಥರ ಇಟ್ಟು ಸೆಂಟರಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಈ ಥರ ಕಾಣಿಸಲ್ಲ, ಇದ್ರ ಮೇಲೆ ಮಾರ್ಕ್ ಅಷ್ಟು ನೀಟಾಗಿ ಆಗಲ್ಲ ಈ ಫ್ಯಾಬ್ರಿಕ್ ಮೇಲೆ, ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ. ನೋಡಿ ನಾನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ನೋಡಿ ಇಲ್ಲಿಂದ ನಾವು 1/2 ಇಂಚು ಕೆಳಗಡೆಗೆ ಇನ್ನೊಂದು ಮಾರ್ಕ್ ಹಾಕ್ತೀನಿ. ಸೊ ಇದಿದೆಯಲ್ಲ ಈ ಕ್ಯಾನ್ವಸ್ಸು, ನೋಡಿ ಕರೆಕ್ಟಾಗಿ ಇಲ್ಲಿಗೆ ಬರಬೇಕು. ಸೆಂಟ್ರಲ್ ಒಂದು ಸ್ಟಿಚ್ ಹಾಕೋಣ, ನಾನು ಹಾಕಿ ತೋರಿಸ್ತೀನಿ. ಈ ಥರ ಸೆಂಟ್ರಲ್ ಸ್ಟಿಚ್ ಹಾಕಿ ಈ ಕ್ಯಾನ್ವಸ್ ಪಕ್ಕನೇ ಬರೋ ಥರ ಸ್ಟಿಚ್ ಹಾಕಿದ್ದೀನಿ ನಾನು. ಇವಾಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಈ ಥರ ಓಪನ್ ಮಾಡಿಕೊಂಡು ಈ ಕಾರ್ನರಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನಾವು ಹಾಕಿರೋ ಸ್ಟಿಚ್ ಕಟ್ಟಾಗಬಾರ್ದು, ಆ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ನೋಡಿ ಈ ಥರ ಟರ್ನ್ ಮಾಡಿಕೊಂಡು ಎಡ್ ಸ್ಟಿಚ್ ಹಾಕೋಣ. ನೋಡಿ ನಾನು ಎಡ್ ಸ್ಟಿಚ್ ಹಾಕಿದ್ದೀನಿ. ನೋಡಿ ಇವಾಗ ಇಲ್ಲೊಂದು ಬೋ ಬರುತ್ತೆ. ಸೊ ಆ ಬೋ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಳ್ತಾ ಇದ್ದೀನಿ. ನೋಡಿ ಇದನ್ನು ನಿಮಗೆ ಅಗಲ, ನಿಮ್ಗೆ ಎಷ್ಟು ಫ್ಯಾಬ್ರಿಕ್ ದೊಡ್ಡದು ಬೇಕು ಬೋ ಅಷ್ಟು ದೊಡ್ಡದು ನೀವು ತಗೊಳ್ಳಿ. ನಾನು ನೋಡಿ ಅಲ್ಲ ಇಲ್ಲಿ ಅಗಲ 7 ಇಂಚು
ಉದ್ದ ನಾನು ಇಷ್ಟು ಪೀಸ್ ತೊಗೊಂಡಿದ್ದೀನಿ, ಬಟ್ ಇಷ್ಟು ನಾನು ಯೂಸ್ ಮಾಡ್ಕೊಳ್ಳಲ್ಲ. ನನಗೆ ನೋಡಿ ಕರೆಕ್ಟಾಗಿ ಇಲ್ಲಿಂದ ಆರು ಇಂಚು ಉದ್ದದ್ದು ನೋಡಿ ಇಲ್ಲಿ ಇಷ್ಟು ಬರುತ್ತೆ, ಇಲ್ಲಿಂದ ಇಷ್ಟು ಬರುತ್ತೆ ಆರು ಇಂಚು ಅಗಲದ್ದು, ಮತ್ತು ಇಲ್ಲೇನಿದೆ ಇಷ್ಟು ಅಗಲ, ಮೂರು ಇಂಚು ಅಗಲ, ಆರು ಇಂಚು ಉದ್ದದ್ದು ಬೋರ್ ರೆಡಿ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ನನಗೆ ನೋಡಿ ನೋಡಿ ಆರು ಇಂಚು ಅಂದರೆ ಸ್ಟಿಚ್ಚಿಂಗಿಗೆ ಒಂದು ಇಂಚು ಹೋಗುತ್ತೆ, ಏಳು ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ, ಏಳು ಇಂಚಿಗೆ ನೋಡಿ ಅಗಲ. ನಾನು ಇಷ್ಟು ಫ್ಯಾಬ್ರಿಕ್ ಇದೆ ಇಷ್ಟು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಬೋ ಮಾಡೋವಾಗ ಅದನ್ನು ಫ್ರಿಲ್ ಥರ ಇಟ್ಕೊಳ್ತೀವಿ. ನಾನು ಇವಾಗ ಇದನ್ನ ಇಲ್ಲಿ ಕಟ್ ಮಾಡ್ತಿದ್ದೀನಿ ನೋಡಿ, ಎಷ್ಟು ತೊಗೊಂಡಿದ್ದೀನಿ ಇತ್ತಿರ್ಗ ತೋರಿಸ್ತೀನಿ ನೋಡಿ, ಎಂಟು ಇಂಚ್ ತೊಗೊಂಡಿದ್ದೀನಿ, ಈ ಕಡೆ ಒಂದು ಇಂಚ್ ಈ ಕಡೆ ಒಂದು ಇಂಚು ಸೀಮಿಂಗ್ ಲೈನ್ಸಿಗೆ ಹೋಗುತ್ತೆ. ಮಾಡಿ ತೋರಿಸ್ತೀನಿ ಇದನ್ನು ನೋಡಿ, ಈ ಥರ ಟರ್ನ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳೋಣ ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಹಾಕ್ಕೊತೀನಿ, ಇಲ್ಲಿ ಮಾತ್ರ ನಾನು ಓಪನ್ ಬಿಡ್ತೀನಿ ನೋಡಿ. ನಾನು ಇಲ್ಲಿಂದ ಇಲ್ಲಿಗೆ ಬಂದು ನೋಡಿ, ಇಲ್ಲಿಗೆ ಬಂದು ಸ್ಟಿಚ್ಚನ್ನ ನಾನು ನಿಲ್ಲಿಸಿದ್ದೀನಿ, ಇಲ್ಲಿ ಮಾತ್ರ ಇಷ್ಟು ಓಪನ್ ಇದೆ. ಇದೇನಕ್ಕಪ್ಪ ಅಂದರೆ ನೋಡಿ, ನಾವು ಈ ಥರ ಟರ್ನ್ ಮಾಡ್ಕೊಳ್ಳೋಕ್ಕೆ ನಾನು ಟರ್ನ್ ಮಾಡ್ತಾ ಇದ್ದೀನಿ ನೋಡಿ, ಆ ಜಾಗ ಮಾತ್ರ ನೋಡಿ. ಇವಾಗ ನಾನು ಎಡ್ಜ್ ಸ್ಟಿಚ್ ಹಾಕ್ತೀನಿ. ಸೊ ಈ ಎಡ್ಜ್ ಸ್ಟಿಚ್ ಹಾಕೋವಾಗ ನಾನು ಇದನ್ನು ಈ ಥರ ಇಟ್ಟು ಸ್ಟಿಚ್ ಮಾಡಿ ಕವರ್ ಮಾಡ್ತೀನಿ, ಮಾಡಿ ತೋರಿಸ್ತೀನಿ. ಈ ಥರ ಇಟ್ಕೊಂಡು ಸೆಂಟ್ರಲ್ಲಿ ಸ್ಟಿಚ್ ಹಾಕೋಣ. ನೋಡಿ ಈ ಥರ ರೆಡಿ ಮಾಡ್ಕೊಳ್ಳಿ. ನಾನು ಇವಾಗ ಇದಕ್ಕೊಂದು ಟೈ ರೆಡಿ ಮಾಡ್ತಾ ಇದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಬೋಗೆ ನಾನೊಂದು ಟೈ ಮಾಡ್ತಾ ಇದ್ದೀನಿ ಅಂತ ಹೇಳಿದಲ್ಲ, ಸೊ ಅದಕ್ಕೆ ನೋಡಿ ಅಗಲ ಬಂದು ಆರು ಇಂಚ್ ಅಗಲ, 20-22 ಇಂಚು ಉದ್ದ ತೊಗೊಳ್ತಾ ಇದ್ದೀನಿ. ಸೊ ಈ ಬ್ಲೌಸ್ಗೆ ಈ ಲೆಂತ್ ಸಾಕು ನನಗೆ. ಸೊ ಇದನ್ನು ಇವಾಗ ನಾವೇನು ಮಾಡಬೇಕು ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡಿಕೊಂಡು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡಿಕೊಂಡು ನೋಡಿ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳಿ. ಈ ಸೈಡ್ ಈ ಥರ ಕಟ್ ಮಾಡಾದಮೇಲೆ ಸುಮ್ಮನೆ ಒಂದು ಶೇಪ್ ತಕ್ಕೊಳ್ಬೇಕಷ್ಟೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಒಂಚೂರು ನೋಡಿ ಈ ಥರ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಇದು ಫೋಲ್ಡಿಂಗಲ್ಲಿದೆ. ಇವಾಗ ನಾವು ಏನು ಮಾಡಬೇಕು ಅಂದರೆ ನೋಡಿ, ಇದನ್ನು ಈ ಥರ ಕರೆಕ್ಟಾಗಿ ಈಕ್ವಲಾಗಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಹಾಕಿ ಸೆಂಟ್ರಲ್ ಎಲ್ಲಾದರೂ ಒಂದು ಹತ್ರ ಸ್ವಲ್ಪ ಈ ಥರ ನಿಲ್ಲಿಸಿ ಇಲ್ಲಿ ಇಲ್ಲಿ ಸ್ಟಿಚ್ ಹಾಕಬಾರ್ದು. ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡಬೇಕು. ನಾನು ಮಾಡಿ ತೋರಿಸ್ತೀನಿ, ಸ್ಟಿಚ್ ಹಾಕಿದ್ದೀನಿ ನೋಡಿ ಸೆಂಟ್ರಲ್. ಇಲ್ಲಿ ಓಪನ್ ಇರುತ್ತಲ್ಲ ಸ್ವಲ್ಪ, ಅದನ್ನು ಈ ಥರ ಹಿಡಿದು ಮೇಲ್ಗಡೆಯಿಂದ ಫಿನಿಷಿಂಗ್ ಬರೋ ಥರ ಸ್ಟಿಚ್ ಹಾಕ್ಬಿಡಿ, ಒಳಗಡೆ ಮಡಚಿ ಸ್ಟಿಚ್ ಹಾಕ್ಕೊಳ್ಳಿ ನೋಡಿ. ಈ ಥರ ಎಲ್ಲ ರೆಡಿ ಆದಮೇಲೆ ನೋಡಿ, ಈ ಥರ ಎಲ್ಲ ರೆಡಿ ಆದಮೇಲೆ ಇದನ್ನು ನೋಡಿ ಈ ಥರ ಇಡಿ,
ಈ ಥರ ಸೆಂಟರಲ್ಲಿಟ್ಟು ಇದೆರಡು ಈ ಥರ ಬರೋ ಹಾಗೆ ಮಾಡಿ. ಇಲ್ಲಿ ಸ್ಟಿಚ್ ಹಾಕಿ, ನಾನು ಹಾಕಿ ತೋರಿಸ್ತೀನಿ ಹೇಗೆ ಅಂತ ನೋಡಿ. ಈ ಥರ ಸ್ಟಿಚ್ ಹಾಕಿ ನೋಡಿ, ಇಲ್ಲಿ ಸೆಂಟ್ರಲ್ ಸ್ಟಿಚ್ ಹಾಕಿದ್ದೀನಿ ಮತ್ತು ಇಲ್ಲಿ ಸ್ಟಿಚ್ ಹಾಕಿದ್ದೀನಿ. ಸೆಂಟ್ರಲ್ ಬರೋ ಥರ ಅದು ಅಳ್ಳಾಡಲ್ಲ, ನೀವು ಹೇಗೆ ಇದು ಮಾಡಿದ್ರೂ ಅದು ಅಳ್ಳಾಡಲ್ಲ, ಇದೇ ಥರ ನೀಟಾಗಿರುತ್ತೆ. ಇವಾಗ ಸ್ಲೀವ್ ಅಟ್ಯಾಚ್ ಮಾಡಿ ಫಿನಿಷಿಂಗ್ ಮಾಡ್ತೀನಿ ನೋಡಿ. ಇದೆಲ್ಲ ಆದಮೇಲೆ ನೋಡಿ, ಸ್ಲೀವೆಲ್ಲ ಅಟ್ಯಾಚ್ ಆಯಿತು ನೋಡ. ನಾನು ಆಲ್ರೆಡಿ ನೋಡಿ ಬ್ಯಾಕಲ್ಲಿ ಪಟ್ಟಿ ಪೀಸ್ ಕಟ್ಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇವಾಗ ಫ್ರಂಟ್ಗೂ ಅಷ್ಟೇ ಸೇಮ್ ಅದೇ ಥರ ಮಾಡಿಕೊಂಡು ಸೈಡ್ ಸ್ಟಿಚ್ ಹಾಕ್ತೀನಿ. ಹಾಕ್ಬಿಟ್ಟು ತೋರಿಸ್ತೀನಿ ನಾನು ನಿಮ್ಗೆ ಹೇಗೆ ಅಂತ ನೋಡಿ. ಸ್ಟಿಚ್ ಎಲ್ಲ ಆದಮೇಲೆ ನೋಡಿ ಈ ಥರ ಬಂದಿದೆ, ಬೋ ಈ ಥರ ಬಂದಿದೆ ನೋಡಿ. ಇಲ್ಲಿ ಸೈಡಲ್ಲಿ ಶೇಪ್ ಬಂದಿದೆ, ನಾವು ಕಟಿಂಗಲ್ಲಿ ತೋರಿಸ್ಕೊಟ್ಟಿದ್ದೆ ನಿಮ್ಗೆ ಶೇಪು. ಇದು ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಡಿಸೈನ್ ಬಂದು ಈ ಥರ ಬಂದಿದೆ. ಇದು ಸ್ವಲ್ಪ ಫ್ಯಾಬ್ರಿಕ್ಕು ಸ್ವಲ್ಪ ಇದ್ರ ಥರ, ಸೊ ಹಾಗಾಗಿ ಜಾಸ್ತಿ ಕಾಣಲ್ಲ ನೋಡಿ. ಇಲ್ಲೆಲ್ಲ ನಾವು ಎಮ್ಮಿಂಗ್ ಮಾಡ್ಕೊಳ್ಬೇಕು, ನೆಕ್ ಫಿನಿಷಿಂಗ್ ಮಾಡಿರೋ ಹತ್ರ ಎಲ್ಲ. ಸೊ ಎಮ್ಮಿಂಗ್ ಮಾಡಿಕೊಂಡು ಕಾಜ ಬಟನ್ ಎಲ್ಲ ಹಾಕ್ಕೊಬೇಕು ನೋಡಿ. ಇಲ್ಲೆಲ್ಲ ಸ್ವಲ್ಪ ಈ ಬಟ್ಟೆ ಮೆದುವು ಬಟ್ಟೆ, ತುಂಬ ಮೆದುವು ಬಟ್ಟೆ ನೋಡಿ. ಫ್ರಂಟಲ್ಲಿ ಈ ಥರ ಬರುತ್ತೆ. ನಾನು ನಿಮ್ಗೆ ಲಾಸ್ಟಲ್ಲಿ ಫೋಟೋ ತಂಬ್ನೇಲಲ್ಲಿ ಹಾಕಿರ್ತೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹುಕ್ಸು ಕಾಜ ಎಲ್ಲ ಹಾಕಿ ಫಿನಿಶ್ ಮಾಡಿ ಸ್ವಲ್ಪ ಐರನ್ ಮಾಡಿದ್ರೆ ನೋಡೋಕ್ಕೆ ಫುಲ್ಲು ರೆಡಿ ಬ್ಲೌಸು. ಇದು ಪ್ರಿನ್ಸೆಸ್ ಕಟ್ ಬ್ಲೌಸು. ಸೊ ಈ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಲೆಹಂಗಾ ಮೇಲೆ ಲಾಂಗ್ ಪ್ರಿನ್ಸೆಸ್ ಕಟ್ ಬ್ಲೌಸು ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೀವು ಲಾಂಗ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ಬೇಕಂದರೆ ನೀವು ಅಲ್ಲೋಗಿ ಚೆಕ್ ಮಾಡ್ಕೋಬೋದು. ಥ್ಯಾಂಕ್ ಯು.